ಬೆಳಕು ಕಾರ್ಯಕ್ರಮದ ಉದ್ದೇಶ ಮಗದೊಮ್ಮೆ ನಾವು ವಿವರಣೆ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ. ಸಾಮಾನ್ಯವಾಗಿ ಸಮುದಾಯಗಳಿಗೆ ಲಾಭವಾಗುವಂಥದ್ದು ಅಥವಾ ಜೀವನವನ್ನು ಕಟ್ಟಿಕೊಳ್ಳುವುದು ಅಥವಾ ಅವರಿಗೆ ಸಹಾಯ ಮಾಡಿದರೆ ಮುಂದೆ ಇಡೀ ಕುಟುಂಬಕ್ಕೆ ಸಹಾಯ ಆಗಬಹುದು ಎಂಬ ವೈಯಕ್ತಿಕ ನೆರವುಗಳು ಇವೆರಡನ್ನು ಬಹು ಪ್ರಮುಖವಾಗಿ ಅದರಲ್ಲೂ ಹೆಣ್ಣುಮಕ್ಕಳ ಶಿಕ್ಷಣದ ಕಡೆಗೆ ಹೆಚ್ಚು ಒತ್ತು ಮತ್ತು ಮೂಲಭೂತ ಸೌಕರ್ಯಗಳನ್ನು ಸರ್ಕಾರದ ಕಡೆಯಿಂದಲೇ ನಾಲ್ಕಾರು ನಮಸ್ಕಾರ ಮಾಡಿ ಮಾಡಿಸ್ಕೊಳ್ಳೋದಾದರೆ ಮಾಡಿಸ್ಕೊಳ್ಳೋಣ ಅಂತ ಅದು ಉದ್ದೇಶ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಮೈಕ್ರೋಬಿ ಆಗ್ರೋಟೆಕ್ ಸಮೂಹ ಸಂಸ್ಥೆಗಳು ಇದರ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಹುಲ್ಲುನಾಚೇಗೌಡರು ನಮ್ಮ ಜೊತೆ ಇವತ್ತು. ನಾನು ನಿಮ್ಗೆ ಹಿಂದೆನೇ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಕ್ಸ್ಪ್ಲೈನ್ ಮಾಡಿದಾಗ ನಮ್ಮ ಜೊತೆ ಯಾರ್ಯಾರು ಅಸೋಸಿಯೇಟ್ ಆಗಿದ್ದಾರೆ ಅವ್ರನ್ನ ಇದರೊಂದಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋದರ ಭಾಗವಾಗಿ ಅವರು ನನ್ನ ಜೊತೆ ಇದ್ದಾರೆ. ತಮಗೂ ನಮಸ್ಕಾರ ಮತ್ತು ಥ್ಯಾಂಕ್ ಯು. ಮೊದಲು ಇದರ ಕಥೆನ ನೋಡ್ಬಿಡೋಣ. ದೇವರು ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಎನ್ನುವ ಗಾದೆಗೆ ಸಾಕ್ಷಿ ಅಂತಿದೆ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಸಾಲ್ಕೋಡು ಗ್ರಾಮದ ಈ ಸೇತುವೆ. 6 ವರ್ಷದ ಹಿಂದೆ ಸಣ್ಣ ನೀರಾವರಿ ಇಲಾಖೆ ಆರಂಭಿಸಿದ ಸೇತುವೆಯ ಕಾಮಗಾರಿ ಅರ್ಧಕ್ಕೆ ನಿಂತಿರುವ ಕಾರಣ ಸೇತುವೆಯ ಪಿಲ್ಲರ್ಗೆ ಅಡಕೆ ಸಂಕ ಹಾಕಿ ಅದರ ಮೇಲೆ ಮಕ್ಕಳು ವೃದ್ಧರಾದಿಯಾಗಿ ಎಲ್ಲರೂ ಕೂಡ ಗುಂಡಿಗೆಯನ್ನ ಗಟ್ಟಿಯಾಗಿ ಹಿಡಿದುಕೊಂಡು ನಡೀತಾ ಇದ್ದಾರೆ. ಸ್ವಲ್ಪ ಎಚ್ಚರ ತಪ್ಪಿದ್ರು ಕೂಡ ಅಪಾಯ ಕಟ್ಟಿಟ್ಟ ಬುತ್ತಿ. ಇನ್ನು ಕೇವಲ 4 ಕಿಲೋಮೀಟರ್ ದೂರದಲ್ಲಿ ನಗರಕ್ಕೆ ರಸ್ತೆಯ ಮೂಲಕ ಸುಮಾರು 20 ಕಿಲೋಮೀಟರ್ ಸುತ್ತಿಕೊಂಡು ಹೋಗಬೇಕು. ಹೀಗಾಗಿ ಹಲವು ವರ್ಷದಿಂದ ತಮ್ಮೂರಿಗೆ ಸೇತುವೆ ನಿರ್ಮಿಸಿಕೊಡಿ ಅಂತ ಇಲ್ಲಿನ ಜನ ಗೋಗರಿತಾ ಇದ್ದಾರೆ. ವಿಪರ್ಯಾಸ ಅಂದ್ರೆ ಸೇತುವೆ ನಿರ್ಮಾಣ ಮಾಡಲು 60 ಲಕ್ಷ ಮಂಜೂರು ಆಗಿದ್ರೂ ಆಡಳಿತಾತ್ಮಕ ಕಾರಣ ನೀಡ್ತಾ ಕಾಮಗಾರಿ ವಿಳಂಬ ಮಾಡ್ತಾ ಇರೋದ್ರಿಂದ ಇಲ್ಲಿನ ಜನ ನಿತ್ಯ ನರಕಯಾತನೆ ಅನುಭವಿಸುವಂತಾಗಿದೆ. ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇರುವ ಈ ಗ್ರಾಮದಿಂದ ಪ್ರತಿದಿನ 70 ರಿಂದ 80 ಮಕ್ಕಳು ಶಾಲಾ ಕಾಲೇಜಿಗೆ ತೆರಳಲು ಈ ಅಡಿಕೆ ಮರದ ಸಂಕವೇ ಸೇತುವೆ ಆಗಿದೆ. ಹೆಚ್ಚಿನ ಮಳೆ ಬಂದ್ರೆ ಸಂಕ ಸಹ ಮುಳುಗುವುದರಿಂದ ಮಕ್ಕಳು ಶಾಲೆಗೆ ಹೋಗಲು ಸಾಧ್ಯವಾಗುವುದಿಲ್ಲ. ಇನ್ನು ಅನಾರೋಗ್ಯ ಪೀಡಿತರಂತೂ ಆಸ್ಪತ್ರೆಗೆ ಹೋಗಲು ಹರಸಾಹಸ ಪಡಬೇಕು. ಹೀಗಾಗಿ ಈ ಬಾರಿಯೂ ತಮ್ಮೂರಿಗೆ ಸೇತುವೆ ನಿರ್ಮಾಣವಾಗದಿದ್ರೆ ಮುಂಬರುವ ಎಲ್ಲಾ ಚುನಾವಣೆಗಳನ್ನ ಬಹಿಷ್ಕರಿಸುತ್ತೇವೆ ಅಂತಿದ್ದಾರೆ ಇಲ್ಲಿನ ಜನ. ಸೇತುವೆ ಆಗಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನಾವು ಈ ಎಲೆಕ್ಷನ್ ಪದೇ ಪದೇ ಎಲೆಕ್ಷನ್ ಬಂದು ಈ ಹರಸ್ಮೆಂಟ್ ಕೊಡೋದಕ್ಕಿಂತ ಅವರಿಗೊಂದು ಬಹಿಷ್ಕಾರ ಹಾಕುವ ಅಂತೇಳಿ ನಮಗೆಲ್ಲ ಒಂದು ವಿಚಾರ ಮಾತಾಡ್ಕೊಂತ ಇದ್ದಾರೆ. ಯಾಕೆಂದ್ರೆ ಬಹಳ ವರ್ಷ ಇದ್ದು ಜನರಿಗೆ ಈ ತೊಂದರೆ ಪಡ್ತಾ ಇರೋದು. ಆದಷ್ಟು ಬೇಗ ಸೇತುವೆ ಪೂರ್ಣಗೊಳಿಸಿ ಊರಿನ ಜನರಿಗೆ ಅಡಕೆ ಮರದ ಸಂಕದ ಮೇಲೆ ನಡೆಯೋದ್ರಿಂದ ಮುಕ್ತಿ ಕೊಡಿಸಿ ಅಂತ ಬೆಳಕು ಕಾರ್ಯಕ್ರಮಕ್ಕೆ ಮನವಿ ಮಾಡಿದ್ದಾರೆ. ನಿಮ್ಮ ಊರು ಯಾವುದು ಸರ್? ಕುಪ್ಪಳ್ಳಿ ಸರ್, ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟಿಕ್. ಕೋಲಾರ? ಎಸ್. ಪಕ್ಕನೇ? ಹೌದು ಸರ್. ನೀವೇನಕ್ಕೆ ಬಂದ್ರಿ ಈ ಬಿಸ್ನೆಸ್ಗೆ? ಸಾಯಿಲ್ ಪಲ್ಯೂಟ್ ಆಗಿದೆ ಸರ್. ಓವರಾಲ್ ರಾಂಗ್ ಪ್ರಾಕ್ಟೀಸಸ್, 40-50 ಇಯರ್ಸಿಂದ ನಾವು ಮಾಡಿರ್ತಕ್ಕಂಥ ಪ್ರಾಕ್ಟೀಸಸ್ಸಲ್ಲಿ ಸಾಯಿಲ್ ಪೂರ್ತಿ ಡ್ಯಾಮೇಜ್ ಆಗಿದೆ. ಅಂದರೆ ಅನುತ್ಪಾದಕ ಮಣ್ಣಾಗಿದೆ ಸರ್. ಅನುತ್ಪಾದಕ ಮಣ್ಣಾಗಿರೋದ್ರಿಂದ ಏನಾಗಿದೆ ಅಂತಂದರೆ ಬೆಳೆಗಳಲ್ಲಿ ರೈತನಿಗೆ ಲಾಭ ಇಲ್ಲ, ಉತ್ಪಾದಕತೆ ಚೆನ್ನಾಗಿ ಬರ್ತಾ ಇಲ್ಲ. ಈಲ್ಡ್ ಕಾಸ್ಟ್ ಆಫ್ ಪ್ರೊಡಕ್ಷನ್ ಈಸ್ ಹೈ ಆಗಿದೆ. ಅದೇ ಒಂದು 50-60 ವರ್ಷದ ಹಿಂದೆ ಸುಮ್ಮನೆ ಬೆಳೆ ಮಾಡಿದರೆ ಬೆಳೆ ಬರ್ತಾ ಇತ್ತು, ಉತ್ಕೃಷ್ಟವಾಗೂ ಇರ್ತಾ ಇತ್ತು. ಕರೆಕ್ಟ್. ಇವತ್ತು ಬೆಳೆ ಮಾಡಿದರೆ ಬೆಳೆ ಬರೋ ಪರಿಸ್ಥಿತಿ ಇಲ್ಲವೇ ಇಲ್ಲ. ಸೊ ಅದಕ್ಕೆ ಸಾಕಷ್ಟು ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು ಹೊಡೆದ್ರೆ ಮಾತ್ರ ಬರೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಬಟ್ ಅದು ಭೂಮಿಗೂ ಹಾನಿ ಆಗಿಬಿಡ್ತು, ಅದನ್ನು ತಿನ್ನುವಂಥ ಜನಕ್ಕೂ ಹಾನಿ ಆಗಿಬಿಡ್ತು. ಸೊ ಲಾಸ್ಟು 10 ಇಯರ್ಸಿಂದ ಆ ಮಣ್ಣನ್ನು ರೆಜ್ಯುನೇಟ್ ಮಾಡಲಿಕ್ಕೆ, ಅಂದರೆ ನಿರ್ಜೀವ ಸ್ಥಿತಿಗೆ ಹೋಗಿದೆ ಮಣ್ಣು, ಅನುತ್ಪಾದಕ ಮಣ್ಣು, ಉತ್ಪಾದಕ ಮಣ್ಣು, ಸಾಯಿಲ್ನ ರಿಜ್ಯುನೇಟ್ ಮಾಡಲಿಕ್ಕೆ ಡಾಕ್ಟರ್ ಸಾಯಿಲ್ ಅಂತಕ್ಕಂಥದ್ದು ಒಂದು ನಾವು ಕಂಡುಕೊಂಡ್ರೆ. ಓಕೆ. ಏನ್ ಮಾಡ್ತಿದ್ರಿ? ಒಂದು ಮನೆಯಲ್ಲಿ ಕೆಲಸಕ್ಕಿದ್ದೆ. ಗೊಬ್ಬರ ಓದಿಲಿಕ್ಕೆ ಎಲ್ಲ ಹೇಳ್ತಾರೆ, ನನಗೆ ಕೂಡುದಿಲ್ಲ ಅಂತ ಹೋಗ್ತೇನೆ ಅಂದೆ. ಕೂದ್ಲ ಹೋಗು ಅಂದರು. ಗೊಬ್ಬರ ಓದಿಲಿಕ್ಕೆ ಎಲ್ಲ ಆಗುದಿಲ್ಲ, ಹೋಗಂದ್ರು ಎಲ್ಲಿ ಹೋಗುದು, ನೀವೊಂದು ಮುನ್ನ ಅನ್ನ ಹಾಕಿ ಅಂದೆ. ಅನ್ನ ಹಾಕ್ಲಿಕ್ಕೆ ಆಗೋದಿಲ್ಲ, ನಿಮಗೆ ಕೆಲಸ ಮಾಡಲಿಕ್ಕೆ ಕೂಡುದಿಲ್ಲ ಅಂತ ಹೊರಟು ಬಿಟ್ಟೆ. ಎಲ್ಲಾದ್ರೆ ಹೋಗಿ ಸಾಯ್ತೇನೆ ಅಂತ. ಬೆಂಗಳೂರಲ್ಲಿ ಇರ್ಬೇಕವ್ರು, ಉಡುಪಿಲಿ ಇರಬಾರ್ದಂತೆ, ಬಿಟ್ಬಿಡ್ತಾರಂತೆ ಉಡುಪಿನ. ಹೌದಾ? ಕೇಳಿ ಯಾಕೆ ಅಂತ. ಆಯ್ತು. ಅವ್ರು ಕೇಳಿ ಯಾಕೆ ಅಂತ, ಯಾಕೆ ಬೆಂಗಳೂರು ಬಿಟ್ಟೋಗ್ತಾರಂತೆ ಉಡುಪಿ? ಯಾಕೆ? ನಮ್ಗೆ ಯಾರಿದ್ದಾರೆ? ಕೇಳು ಮತ್ತೆ. ನಮ್ಗೆ ಯಾರಿದ್ದಾರೆ ಕೇಳ್ಬೇಕಲ್ಲ ನೀನು. ಅವ್ರನ್ನ ಕೇಳ, ನನ್ನ ಕೇಳಿದ್ರೆ
ಇಲ್ಲ, ನಮ್ಮನ್ನು ಬಿಟ್ಟು ಹೋಗುದಿಲ್ಲ ಅವರು. ಏನು ಪರ್ಮನೆಂಟ್ ತೊಂದರೆ ಇಲ್ಲ. ಹೀಗೆ ಕಷ್ಟಪಟ್ಟು ಅಂಗಡಿ ಮೆಟ್ಟಿಲೇರಿ ಗ್ರಾಹಕರಿಗೆ ಬಟ್ಟೆಗಳನ್ನು ತೋರಿಸಿ ಬಟ್ಟೆ ವ್ಯಾಪಾರ ಮಾಡ್ತಾ ಇರೋ ಈ ಮಹಿಳೆಯ ಹೆಸರು ರೂಪಾ ಹೊಂಬಳ್ಳೆ. ಈ ಮಹಿಳೆಯ ಅಂಗಡಿ ಇರೋದು ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಮೋಳೆ ಗ್ರಾಮದಲ್ಲಿ. ಒಂದು ಕಾಲು ಸರಿ ಇಲ್ಲದಿದ್ರೂ ತಾನು ಮನೆಯಲ್ಲಿ ಕುಳಿತುಕೊಳ್ಬಾರ್ದು, ಏನಾದರೂ ಮಾಡಿ ಹಣ ಸಂಪಾದನೆ ಮಾಡಿ ಕುಟುಂಬವನ್ನ ನಿರ್ವಹಿಸಬೇಕು ಅನ್ನೋ ಹಠದಿಂದ ಈ ಮಹಿಳೆ ತಮ್ಮ ಗ್ರಾಮದಲ್ಲಿ ಬಟ್ಟೆ ವ್ಯಾಪಾರ ಆರಂಭಿಸಿ ತನ್ನ ಕುಟುಂಬ ನಿರ್ವಹಿಸ್ತಾ ಇದ್ದು ಈ ಮಹಿಳೆಗೆ ಅವರ ಪತಿಯೂ ಕೂಡ ಸಾಥ್ ನೀಡುತ್ತಿದ್ದಾರೆ. ನಮ್ಮ ಮಿಸಸ್ ಅಂಗಡಿ ಕಲ್ದಾರೆ, ಅವ್ರು ಅರಿವೆ ಅಂಗಡಿ ತೆಗೆದಾರು. ನಾವು ಸೈತಿಗೆ ಮಾಡ್ತೀವಿ, ಸೈತಿಗೆ ಒಳಗೂ ಅಷ್ಟೊಂದೇನು ಇಂಪ್ರೂವ್ ಇಲ್ರಿ. ಆದ್ರೆ ಅವ್ರನ್ನ ನಿಮ್ಮದು ನಡ್ಸೋದು ಉಂಟಾರೆ. ಅಲ್ಲಿ ಸ್ವಂತ ಜಾಗ ಐತಿ, ಸ್ವಂತ ಜಾಗ ಕಟ್ಟಕ್ಕೆ ಆಗತ್ತಾ ಇಲ್ರಿ. ನಮ್ಮ ಪದರೋದಾರ ಅವ್ರಿಗೂ ಏನು ಇದನ್ನ ನಿಗಂಗಿಲ್ಲ. ಅದರ ಸಲುವಾಗಿ ನಾವು ಯಾರು ಸಹಾಯ ಮಾಡಿದ್ರೆ ಇದನ್ನ ಮಾಡ್ತೀವಿ ಅಂತೇಳಿ ಇದನ್ನ ಬೇಡ. ಈ ಮಹಿಳೆಯ ಪತಿ ಕೃಷಿಕನಾಗಿದ್ದು 2 ಎಕರೆ ಜಮೀನಿದೆ. ಆದ್ರೆ ಕೃಷ್ಣಾ ನದಿಯ ಹಿನ್ನೀರಿನಿಂದ ಜಮೀನು ಜೌಗು ಹಿಡಿದಿದ್ದು ಕೃಷಿ ಸಾಧ್ಯವಾಗ್ತಾ ಇಲ್ಲ. ಹೀಗಾಗಿ ಕುಟುಂಬದ ನಿರ್ವಹಣೆ ಬಟ್ಟೆ ಅಂಗಡಿಯ ಮೇಲೆ ಅವಲಂಬಿಸಿದೆ. ಬಾಡಿಗೆ ಅಂಗಡಿಯ ಕಾರಣ ಹಣ ಉಳಿಸಿ ಸಂಸಾರ ಸಾಗಿಸೋದು ಕಷ್ಟವಾಗಿದೆ. ಹೀಗಾಗಿ ಮೋಳೆ ಗ್ರಾಮದಲ್ಲಿರುವ ಸ್ವಂತ ಜಾಗದಲ್ಲಿ ಪುಟ್ಟ ಅಂಗಡಿ ನಿರ್ಮಿಸಲು ಯಾರಾದರೂ ದಾನಿಗಳು ಸಹಾಯ ಮಾಡಿದ್ರೆ ಇತರ ವಿಕಲಚೇತನರಿಗೆ ಮಾದರಿಯಾಗುವಂತೆ ಬದುಕಿ ತೋರಿಸುತ್ತೇನೆ ಅಂತಿದ್ದಾರೆ ರೂಪಾ. ಇವಾಗ ಈ ಬಾಡಿಗೆ ಮತ್ತಿದೆಲ್ಲ ಕಸ್ಟಮರ್ ಅಷ್ಟೊಂದು ಇದಿರೋದಿಲ್ಲ. ಇವಾಗ ಬಾಡಿಗೆ ಜಾಸ್ತಿ ಆಗಿದ್ರಿಂದ ನಮ್ಮ ಸ್ವಂತ ಜಾಗ ಇದೆ, ಅದನ್ನ ಕಟ್ಕೊಳಕ್ ನಮ್ಗೆ ಅನುಕೂಲ ಇಲ್ಲಾಗಿದೆ. ಇವಾಗ ಅದನ್ನ ಕಟ್ಕೊಳ್ಳೋಂಗ ವ್ಯವಸ್ಥೆ ಏನಾದ್ರೂ ಮಾಡಿದ್ರೆ ನಂಗೆ ಜೀವನ ನಡ್ಸಕ್ ಚಲೋ ಆಗ್ತದೆ. ಕೈಲಾಗದು ಎಂದು ಕೈ ಕಟ್ಟಿ ಕೂರದೆ ಕುಟುಂಬ ನಿರ್ವಹಣೆಗೆ ಕಷ್ಟಪಡ್ತಾ ಇರೋ ಈ ಮಹಿಳೆಗೆ ಬಾಡಿಗೆ ಹಣ ಹೊರೆಯಾಗ್ತಾ ಇದ್ದು ತಮ್ಮ ಸ್ವಂತ ಜಾಗದಲ್ಲಿ ಅಂಗಡಿ ನಿರ್ಮಿಸಲು ದಾನಿಗಳ ಸಹಾಯ ಹಸ್ತ ಬೇಕಿದೆ. ಸರ್, ಆಕ್ಚುಲಿ ನಿಮ್ಮ ಈ ಕಾರ್ಯಕ್ರಮ ಇದೆಯಲ್ಲ ಸರ್, ಇದೊಂದು ಕ್ರಾಂತಿಕಾರಕ ಕಾರ್ಯಕ್ರಮ. ಎಂತದ್ದು ಇಲ್ಲ, ಥೋ ಬಹಳ ಸುಲಭ ಇದು. ಸರ್, ಈಗ ನಾವು ಹೊಟ್ಟೆ ತುಂಬಿಸ್ಕೊಂಡು ಭಿಕ್ಷೆ ಇಸ್ಕೊಳ್ಳೋದು ಕೊಡೋದು ಅಷ್ಟೇ. ಹಂಗಲ್ಲ ಸರ್, ಕೊಡೋ ಗುಣ ಇದೆ ಅಲ್ರಿ ಸರ್. ನಾನೇನು ಇಟ್ಕೊಂಡೆ ಉಪ್ಪಿಂಗ್ ಹಾಕೊಂಡು ಎಕ್ಕಲ್ಲ ಅದನ್ನ ಒಳಗೆ. ಸರ್, ಈಗ ನಮ್ಮ ಬುದ್ಧಿವಂತಿಕೆಯಿಂದ ಬೆಳೆಯೋದು ದೊಡ್ಡದಿಲ್ಲ ಸರ್, ಇನ್ನೊಬ್ಬರಿಗೆ ಕೊಡುವಂತ ದೊಡ್ಡ ಗುಣ ಇದೆಯಲ್ಲ ಸರ್, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಜನ ಕೊಡ್ತಿರೋದು ಯಾಕೆ? ಹೌದು, ನಾನು ಇಟ್ಕೊಳಕ್ಕ ಅಲ್ಲ, ಕೊಡ್ಲಿ. ಬಟ್ ಅದು ಪ್ರಾಮಾಣಿಕವಾಗಿ ತಲುಪಿಸ್ತಾ ಇದ್ರಲ್ಲ, ದಟ್ ಈಸ್ ಗ್ರೇಟ್ ಥಿಂಗ್. ದಟ್ ಥಿಂಗ್ ಐ ಟೆಲ್ ಬೆಳಕಿಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ರು ಒಂದು ಹೇಳ್ತೀನಿ, ನೀವು 1 ರೂಪಾಯಿ ಕೊಟ್ಟಿದ್ರೆ 100% 1 ರೂಪಾಯಿ ರೀಚ್ ಆಗುತ್ತೆ. ಆಗ್ತಾ ಇದೆ ಸರ್, 100% ಆಗುತ್ತೆ. ಹೌದು ಹೌದು, ಎಷ್ಟೋ ಸರಿ ನೀವು 1 ರೂಪಾಯಿ ಕೊಟ್ಟಿದ್ರೆ 1.5 ರೂಪಾಯಿ ರೀಚ್ ಆಗ್ಬೋದು. ಎಸ್ ಎಸ್, ಇದ್ರೆ ಆ ವರ್ಕ್ನೇ ಡೌನ್ ಮಾಡ್ಬಿಡ್ತಾರೆ. ಎಸ್ ಎಸ್, ಹಂಗಾಗಿ ನನ್ನ ಪ್ರಕಾರ ಆಗುತ್ತೆ. ಸೊ ಇದನ್ನೇ ನಾನು ಬೆಳಕು ಕಾರ್ಯಕ್ರಮ ಯಾವಾಗಲೂ ನಾನು ಕಂಪಲ್ಸರಿ ಅವತ್ತಿಂದನೂ ನೋಡ್ತಾ ಇದ್ದೀನಿ ಸರ್. ನಾನು ಭಾಳ ಇಂಪ್ರೆಸ್, ಎಷ್ಟೋ ಸಾರಿ ನನ್ನ ಕಣ್ಣಲ್ಲಿ ನೀರು ಬಂದಿದೆ ಸರ್ ನಾನು ನೋಡ್ತಾ ಇರ್ಬೇಕಾದ್ರೆ. ಭಾಳ ಸರಿ ಪ್ರೋಗ್ರಾಮ್ ಮಾಡುವಾಗ ಅಳಬಾರ್ದು ಅಂದ್ಬಿಟ್ಟು ಆಮೇಲೆ ಬೇಜಾರಾಗಿರುತ್ತೆ, ಎಂತೆಂಥ ಸಮಸ್ಯೆ ಇರತ್ತಪ್ಪ ಇದೆ. ಹೌದು ಸರ್, ಹೌದು ಸರ್. ಸರ್, ಗುರುಸ್ತಿರಲ್ಲ ಸರ್, ದಟ್ ಈಸ್ ಗ್ರೇಟ್ ಥಿಂಗ್. ಸರ್, ಅದೇ ಥರ ನನ್ನ ಒಂದು ಸ್ವಲ್ಪ ನಿಮ್ಮ ಆದರ್ಶಗಳನ್ನು ನಾನು ತಗೊಂಡು ಅವತ್ತಿಂದ ಬರ್ತಾ ಇದ್ದೀನಿ ಸರ್. ನನ್ನ ಫೀಲ್ಡಲ್ಲಿ ನಾನು ಗುರುಸ್ತೆ ಸರ್, ರೈತರಿಗೆ ಏನೂ ಬೇಕಿಲ್ಲ ಅಲ್ಲ, ಅವ್ರು ಇವತ್ತು ಹಾಳಾಗ್ತಾ ಇರೋ ಕಾರಣ ನಾಲೆಡ್ಜ್ ಒಂದೇ ಸರ್, ಜ್ಞಾನ. ಸರ್, ಈ ಜ್ಞಾನವನ್ನು ನಾನು ಏನು ಮಾಡ್ತಾ ಇದ್ದೀನಿ, ಹಳ್ಳಿ ಹಳ್ಳಿಗೆ ಹೋಗಿ ಹಂಚ್ತಾ ಇದ್ದೀನಿ. ಸುಮಾರು 500,000 ಕಿಲೋಮೀಟರ್ ಟೂರ್ ಮಾಡಿದ್ದೀನಿ ಕರ್ನಾಟಕದಲ್ಲಿ. ಸೊ ಅದನ್ನೆಲ್ಲ ಕೂಡ ಅರಿವು ಮೂಡಿಸಿ ಇವತ್ತು ಎಂಟೈರ್ ಕರ್ನಾಟಕ ಕಾರ್ಯಕ್ರಮ. ಇಟ್ಸ್ ಎ ವಂಡರ್ಫುಲ್ ಥಿಂಗ್. ಮತ್ತೆ ನಿಮ್ದೇನು ಸಾಯಿಲ್ ಅನ್ನು ಎನ್ರಿಚ್ ಮಾಡುವಂಥ ಪ್ಲಾನ್ ಇದೆ, ಇಟ್ಸ್ ನಾಟ್ ಅ ಬ್ಯಾಡ್ ಐಡಿಯಾ. ಬಟ್ ಮೇಕ್ ಇಟ್ ಮೋರ್ ಲಾರ್ಜರ್ ಸೈಡಲ್ಲಿ ಆಗೋದದು. ಎಸ್ ಸರ್, ನೀವು ಮಾಡ್ತಿರ ತುಂಬ ಸಣ್ಣ. ಎಸ್ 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 ಎಸ್, ನನಗದು ದೊಡ್ಡದು ಅನ್ಸತ್ತೆ. ಹೌದು ಸರ್, ಹೌದು. ಈಗ ನಮ್ಮೂರಿನಲ್ಲಿ ನಾನೊಂದು ದೊಡ್ಡ ಮನೆ ಕಟ್ಟಿದ್ರೆ ನಮ್ಮೂರಿಗೆ ನಾನೇ ಭಾಳ ದೊಡ್ಡ ಮನೆ ಅಂತ ಅನ್ಸತ್ತೆ. ಹೌದು, ನಮ್ಮೂರಿಂದ ಆಚೆ ಬಂದಾಗ ಗೊತ್ತಾಗತ್ತೆ ನನ್ನ ಮನೆ ಎಷ್ಟು ಚಿಕ್ಕದು ಚಿಕ್ಕದು ಅಂತ. ಕರೆಕ್ಟ್ ಸರ್, ಕರೆಕ್ಟ್. ಅಲ್ಲಿವರೆಗೂ ಗೊತ್ತಾಗಲ್ಲ ಅವನಿಗೆ. ಇಲ್ಲ, ನಮಗೆ ಗೊತ್ತಾಗಿದೆ ಸರ್. ಹಾಗೀಗ ನೀವು ಮಾಡ್ತಿರೋದು, ನೀವು ಇದ್ದಿದ್ದ ಪರಿಸ್ಥಿತಿಗೆ ನೀವು ಮಾಡ್ತಾ ಇರೋದು ಬಹಳ ಜಾಸ್ತಿ. ಹೌದು ಹೌದು, ಎಲ್ಲ ಲೆಕ್ಚರರ್ ಆಗಿದ್ದೆ ಸರ್ ನಾನು, ನನ್ನ ಪಡೆಗೆ ನಾನು ಅನ್ನೋದಕ್ಕೆ ತುಂಬಾ ದೊಡ್ಡದಿದು. ಅಯ್ಯೋ, ನಾವೆಲ್ಲ ಇಮ್ಯಾಜಿನ್ ಮಾಡ್ಕೊಂಡ್ರಲ್ಲ ಸರ್ ಹೀಗೆಲ್ಲ ಆಗ್ಬೋದು ಅಂತ. ಬಟ್ ಈಗ ಇದು ಆಚೆ ಹೋದಾಗ ಗೊತ್ತಾಗುತ್ತೆ ನಾನು ಮಾಡೋದು ಎಷ್ಟು ಕಡಿಮೆ ಇದೆ. ಕಡಿಮೆ ಇದೆ ಸರ್. ಹೌದು, ಹಾಗಾಗಿ ಯು ನೀಡ್ ಟು ಗೋ ಲಾರ್ಜರ್ ಸೈಡ್, ವ್ಯಾಪಕವಾಗಿ ಹೋಗೋದದು. ಅದಕ್ಕೆ ಏನೇನಾದ್ರು ರೈತರಿಗೆ ಸಪೋರ್ಟ್ ಸಿಕ್ಕೋದಾದ್ರೆ ಅದಕ್ಕಿಂತ ದೊಡ್ಡ ಕಥೆ ಇನ್ನು. ಹೌದು ಸರ್, ನಿಮ್ಮ ಸಹಕಾರ ಬೇಕು ಸರ್. ದೇವರೊಳೆ ಮಾಡಿ. ಥ್ಯಾಂಕ್ ಯು ಸರ್.